ಆತ್ಮೀಯ ಹತ್ತನೇ ತರಗತಿಯ ವಿದ್ಯಾರ್ಥಿಗಳೇ, ಆಲ್ರೆಡಿ ನಾನು ಸಮಾಂತರ ಶ್ರೇಣಿಯಲ್ಲಿ ಅಭ್ಯಾಸ 1.3ರಲ್ಲಿ ಏನಡಿತು ಮೇನ್ ಮುಖ್ಯ ಪ್ರಶ್ನೆ ಒಂದನೇದ್ದು ಎರಡನೇದ್ದು ಮೂರನೇದಾಗ ಒಂದು ಲೆಕ್ಕ ಮಾಡಿದ್ದೆವು. ಎರಡು ಮೂರು ಈ ರೀತಿ ಟೋಟಲ್ 10 ಲೆಕ್ಕಗಳವ. ಅದ್ರಾಗ ನಾನು ನಿಮ್ಗೆ ಹೋಮ್ವರ್ಕ್ ಅಂತ ಕೊಟ್ಟಿದ್ದೆ, ಆದ್ರೆ ನೀವು ಮಾಡಿರಲಿಲ್ಲ, ಈಗ ನಿಮ್ಗೆ ಗೊತ್ತು. ಸೊ ಈಗ ಏನ್ ಮಾಡ್ಬೇಕು, ಈಗ ಅಭ್ಯಾಸ 1.3ರ ಪುಸ್ತಕಗಳೆಲ್ಲ ಬರಲಿ. ಪುಸ್ತಕ ಇರೋದು ಬಹಳ ಜರೂರಿ, ಯಾಕಂದ್ರೆ ಪುಸ್ತಕ ನಿಂಬಲ್ಲಿ ಇತ್ತಂದ್ರ ಕ್ವಶನ್ ಬೋರ್ಡ್ ಮೇಲೆ ಇರ್ತದ, ಅದ್ರ ನಿಮ್ಗೆ ನೋಡ್ಕೊಳ್ಳೋದು ಈಸಿ ಐತಿ. ಮೂರನೇ ಮುಖ್ಯ ಪ್ರಶ್ನೆ ಸಮಾಂತರ ಶ್ರೇಣಿಯಲ್ಲಿ ಮೂರನೇದಾಗ ಎರಡನೇ ಕ್ವಶನ್, ಎ ಅನ್ನದ್ದು 7 ಕೊಟ್ಟಣ, A13 ಅಂದ್ರೆ 35 ಕೊಟ್ಟಣ, ಆದರೆ ಡಿ ಮತ್ತು F13 ಅನ್ನು ಕಂಡು ಹಿಡಿಯಿರಿ. ಡಿ ಮತ್ತು F13, ಡಿ ಅಂದ್ರೆ ಸಾಮಾನ್ಯ ವ್ಯತ್ಯಾಸ, F13 ಅಂದ್ರೆ 15 ಪದಗಳ ಮೊತ್ತ ಅಂತ ಅರ್ಥ. ನಾಲ್ಕು ಕ್ವಶನ್ ನಂಬರ್ 3ನೇದಾಗ ಎರಡನೇ ಕ್ವಶನ್, ಮೊದಲನೇ ಪದ 7 ಅದ, 13ನೇ ಪದ 35 ಅದ, ಸಾಮಾನ್ಯ ವ್ಯತ್ಯಾಸ ಮತ್ತು S3 ಕಂಡಿದೆ ಅಂತ ಹೇಳೋಣ. ಸೊ ಫಸ್ಟ್ ನಾವು ಏನ್ ಮಾಡಿ, ಫಸ್ಟ್ ಡಿ ಕಂಡಿದೀವಿ. ಇನ್ನು ಪರಿಹಾರ, ಸಮಾಂತರ ಶ್ರೇಣಿಯ ಎನ್ನೇ ಪದ a n = a + n-1 ಇಂಟ ಡಿ, ಇದು ತೋರ್ಸ. ಈಗ ಎ ಅಂದ್ರೆ ಹೆಂಗಿದ್ದಂಗೆ, ಎನ್ ಅಂದ್ರೆ ಎಷ್ಟು ನೋಡಿದೋ 13, ಎ ಅಂದ್ರೆ ಎಷ್ಟು ನೋಡಿ 7 ಪ್ಲಸ್ 13-1 ಇಂಟ ಏನು ಬಂತು ಡಿ ಅಂತ ಬಂತು. ಎ 13 = ಎಷ್ಟು ಬರುತ್ತ 35 ಪ್ಲಸ್ 7 ಇಚ್ಛೆ ಬಂದೇನಿದ್ರು -7 = 13ರಾಗ ಒಂದು ಕಲರ್ ಎಷ್ಟು ಬಿತ್ತು 12 ಡಿ, ಎಷ್ಟು ಬಿತ್ತು 12 ಡಿ ಆಯ್ತು. ಸೊ ಈಗ 35 17 ಕಳೆದ, ಈಗ 5ರಾಗ 7 ಹೋಗಲು ಇಚ್ಛೆ ತಗೊಂಡು 15, 15ರಾಗ 7 ಹೋದ್ರ 8, ಇಲ್ಲ ಉಳಿತು 28, ಗುಣಿಲೆ 12 ಕೆಳಗೆ ಬಂದಾಯ್ತು, ಬಾಗಿಲೆ 12 = ಡಿ ಅದಲ್ಲ. ಈಗ ನಾಲ್ಕು 3 12, 4 7 28, ಈ ನಮ್ಗೆ ಸಾಮಾನ್ಯ ವ್ಯತ್ಯಾಸ D = 7/3 ಬಂತ ಬಂದಿಲ್ಲಪ್ಪ, ಒಂದು ಬೆಲೆ ಕಂಡಿಡಿದ ಮುಗಿತು ನೀಡಿದ ಇಲ್ಲ, ಇನ್ನ ಯಾವ್ದು ಕಂಡಿಡಿದ 13ನೇದ. ಸೊ ಸಮಾಂತರ ಶ್ರೇಣಿಯ ಮೊತ್ತ, ಸಮಾಂತರ ಶ್ರೇಣಿಯ ಮೊತ್ತ SN = n/2 2a + n-1 × d ಬ್ರಾಕೆಟ್ ಕ್ಲೋಸ್ ಅಂತ. ಎಲ್ಲಿ ಎನ್ ಅದ ಆ ಜಾಗದಾಗ ಏನ್ ಇಟ್ಕೋಬೇಕು ನಾವು, 13 / 2, ಎರಡು ಹೆಂಗಿದ್ದಂಗೆ 2, ಎ ಅಂದ್ರೆ ಎಷ್ಟದ 7 ಪ್ಲಸ್ ಎನ್ ಅಂದ್ರೆ 13-1, ಡಿ ಅಂದ್ರೆ 7/3. ಈಗ 13/2 ಹೆಂಗಿದ್ದಂಗ, 13/2 ಹೆಂಗಿದ್ದಂಗ, ಅದ್ರ ಬಾದ 2 × 7 = 14 ಪ್ಲಸ್ 12 × 7/3 ಬ್ರಾಕೆಟ್ ಕ್ಲೋಸ್ 3 ಅಂದ್ರೆ 3 4 ಏನಕ್ಕೆ ಹೋಗ್ತಾರ, 13/2 × ಇಲ್ಲಿ ಬ್ರಾಕೆಟ್ 14 + 4 = 28. ಈಗಿದೇನಾಯ್ತು 13/2, ಇವೆರಡು ಬ್ರಾಕೆಟ್ ಅಂದ್ರೆ ಏನು ಗುಣಿಲೆ. ಈಗ 14 + 28 ಕೊಡ್ರಿ, 4 × 12 ಕೈಲ 1 ಇದು 4/2 ಕೆಳಗಿಲ್ಲ ಅಂದ್ರೆ 1, 2 × 1 = 2, 2 = 21, ಈಗ 21 × 3 = 63 ಕೈಲ 6 ಸರಿದ 6 21 × 21 = 6 227 ಅಂತಲ್ಲ, 21 × 21 ಕೈದ 6 ಅಂದ್ರೆ 27 ಅಂದ್ರ ಎಸ್ 13ನೇ ಪದ ಎಷ್ಟು ಬಂತ್ರ 273 ಉತ್ತರ. ಏನ್ ಕೇಳಿ ನಿಮ್ಗ, ಡಿ ಕೇಳಿನೋ, ಡಿ ಕಂಡಿಡಿದೋ, S13 ಕೇಳಿನೋ, S13 ಬಂತು. ಈಗ ಇದೇ ರೀತಿ ಮುಂದಿನ ಲೆಕ್ಕಕ್ಕೆ ಹೋದ್ರೆ ಅಂದ್ರೆ
समांतर श्रेणिया पद एन इज टू ए प्लस एन माइनस वन इंटू डी एन अंदर टू अल ए अंदर नम गल एन हनरु माइनस वन डी अंदर को टूल इज टू मूवल टू ए प्लस हनर हन इंटूल इजल टू ए प्लस प्लस मूवत्मूर बंदन माइनस मूवत्मूर इजल टू एंदर मंदिर मुतार नाग एंड ना मोदलने पद सर पदू सि टेस्टल कंटेल सूत्र बस मोदल पद मत को पद को सूत्र एस एन इक्वल टू एन डिवेड बै टू सेकेंड ए प्लस एल बस अब तक बरत सूत्र तक बरत यी होता अब तक इला सर इे बे कल कल इन बरत हेंग्रे सेम एस एन इजल टू एन डिवेड बै टू ब्रैकेट टू ए प्लस एन माइनस वन इंटू डी सूत्र मेले बरत अथवा ए प्लस एल सूत्र मेलो बरत हनर्ड छेद एर ब्रैकेट एरू गुणीले एंद्रे कंबर एरू गुणीले नाको प्लस एन अंदर हनर्ड माइनस वन इंटू डी अंदर मूर् एर वे एर एर आगे हनर् आर ब्रैकेट एर नाकले एंट हनर्ड्र हनु इंटू आर हंग आर ब्रैकेट एंट हंग प्लस हनर्मूर हनर्मूरले मूवत्मूर इर हंग आर ब्रैकेट अंदर अस्तु गुणीले मूवत्मूर प्लस एंटो नल्वत् आर वे आर आर नाक इपत्नाकु एस ट्वेल इजल टू एस बंत एर नूर नल्वत् आर ಹಾಂ ಇದು ಡಿ ಕಂಡಿಲ್ಲ ಕತ್ತಿ ಎಸ್ ಹಡ್ ಕಂಡಿಡಿದ್ರು ಈ ಲೆಕ್ಕದಾಗ ಡಿ ಕೊಟ್ಟಿನ ಎ ಕಂಡಿಡಿದ್ರಿ ಹನ್ನೆರಡು ಕಂಡಿಡಿದ್ರು ಆದ್ರೆ ಈ ಲೆಕ್ಕದಾಗ ಎ ಬಿ ಇಲ್ಲ ಡಿ ಬಿ ಇಲ್ಲ ಎ ಬಿ ಇಲ್ಲ ಡಿ ಬಿ ಇಲ್ಲ ಹಂಗಾದ್ರೆ ಏನ್ ಮಾಡ್ಬೇಕು ಫಸ್ಟ್ ನಾವು ಎ ಡಿ ಕಂಡಿಡಿಬೇಕು ಎ ಡಿ ಸಿಗುತ್ತಂದ್ರ ಅದು ಎ ಟೆನ್ ಕಂಡಿಡಿದ್ರೆ ಹೊರತು ನಮಗ್ ಅದನ್ನ ಇಲ್ಲಪ್ಪ ಇಲ್ಲಿ ನೋಡ್ಬೇಕಿರೋ ಫಸ್ಟ್ समांतर श्रेणी ए थ्री अंदर गोम ए थ्री एसद ए थ्री अद्द ए थ्री बर ए प्लस एन अंदो माइनस वन इंटू डी इजल टू यात्रो बिकॉज एन इजल टू ए प्लस एन माइनस वन इंटू डी सूत्र ನಮಗೆ ಸೂತ್ರ ಬರಲ್ಲ ಅಂದ್ರೆ ಲೆಕ್ಕ ಮಾಡಕ ಸಾಧ್ಯನೇ ಇಲ್ಲ ನೋಡಿ ಎ ಹೆಂಗಿದ್ದಂಗೆ ಪ್ಲಸ್ ಮೂರು ಬಂದ್ರೆ ಎರಡು ಡಿ ಈಕ್ವಲ್ ಟು ಹದಿನೈದು ಇಕ್ವೇಶನ್ ನಂಬರ್ ಒನ್ ಎದ್ರ ಬಂತು ಎ ತ್ರೀದಂಗ್ ಬಂತು ಇನ್ನ ಏನು ತುಂಬಲಿ ಎಸ್ ಎನ್ ಈಗ ಎಸ್ ಎನ್ ಈಕ್ವಲ್ ಟು ಎಷ್ಟು ಅದರ ಒನ್ನೂರ ಇಪ್ಪತ್ತೈದು ಎಸ್ ಎನ್ ಸೂತ್ರ ಹೇಳಿದ ಎನ್ ಬೈ ಟೂ ಟೂ ಎ ಪ್ಲಸ್ ಎನ್ ಮೈನಸ್ ಒನ್ ಇಂಟು ಡಿ ಹೇಳಿದ ಎಲ್ಲಿ ಎನ್ನದ ಅಲ್ಲಿ ಹತ್ತು ನೋಡೋ ಹತ್ತು ಬಂದಿದೆ ಎರಡು ಪ್ಲಸ್ ಬ್ರಾಕೆಟ್ ಎರಡು ಹೆಂಗಿದ್ದಂಗೆ ಎರಡು ಎ ಹೆಂಗಿದ್ದಂಗೆ ಎನ್ ಅಂದ್ರೆ ಹತ್ತು ಮೈನಸ್ ಒನ್ ಇಂಟು ಡಿ ಇಜಿಕ್ವಲ್ ಟು ಒನ್ ನೂರ ಇಪ್ಪತ್ತೈದು ಯಾಕೆ ಎಸ್ ಎನ್ ಸೂತ್ರದ ಪ್ರಕಾರ ಸೊ ಎರಡು ಒಂದಲೇ ಎರಡು ಎರಡು ಐದಲೇ ಏನಾಯ್ತು ಐದು ಬ್ರಾಕೆಟ್ ಎರಡು ಎ ಪ್ಲಸ್ ಒಂಬತ್ತು ಡಿ ಇಜಿಕ್ವಲ್ ಟು ಒನ್ ನೂರ ಇಪ್ಪತ್ತೈದು ಅಂತಲ್ಲ ಈಗ ನಮ್ಗ ಗುಣಿಲೆ ಐದು ಕೆಳಗೆ ಹೋಗಿ ಏನಾಯ್ತು
ಪ್ಲಸ್ ಒಂಬತ್ತು ಡಿ ಇಸ್ ಈಕ್ವಲ್ ಟು 125 ಛೇದ 5, 5 ಅಂದ್ರೆ 5, 5 ಎರಡಲೆ 10 ಹೇಳ್ತು, 5 ಇರಲಿ 25. 2a ಪ್ಲಸ್ ಒಂಬತ್ತು ಡಿ ಇಸ್ ಈಕ್ವಲ್ ಟು 25, ಇಕ್ವೇಶನ್ ನಂಬರ್ 2. ಸಮೀಕರಣ 1 ಮತ್ತು 2 ಸಿಕ್ಕು. ಈಗ ಒಂದನೇ ಸಮೀಕರಣದಾಗ ಏ ಬೆಲೆ ಎಷ್ಟದ? 1 ಅದ. ಎರಡನೇ ಸಮೀಕರಣದಾಗ ಏ ಹಿಂದೆ ಎಷ್ಟದ? 2 ಅದ. ಸೊ ಇದು 2 ಒಂದನೇದು ಗುಣಾಕಾರ ಮಾಡಬೇಕು, ಇಲ್ಲಿಂದ ಒಂದು ಎರಡನೇದಕ್ಕೆ ಮಾಡಬೇಕು. ನೋಡೋ, ಸಮೀಕರಣ 1ಕ್ಕೆ 2 ರಿಂದ ಮತ್ತು ಸಮೀಕರಣ 2ಕ್ಕೆ 1ರಿಂದ ಗುಣಿಸಿ. ಏನು ಮಾಡಿ? ಗುಣಿಸಿ. ಒಂದೆರಡಕ್ಕೆ ಎಷ್ಟರಿಂದ ಅಂತ ಹೇಳಿದ? 2ರಿಂದ. ಸೊ 2 ಅಂದ್ರೆ ಏನಿತ್ತು ಇಲ್ಲಿ? 2 ಅಂದ್ರೆ 2 ಎ ಪ್ಲಸ್ 2 4 ಡಿ, 2 15 30 ಮತ್ತಿದ. ಈಗ ಇದೇ ರೀತಿ ಇದಕ್ಕೆ 1ರಿಂದ ಅಂದ್ರೆ ಹೆಂಗಿದ್ದಂಗೆ, 2 ಎ ಪ್ಲಸ್ 9 ಡಿ ಇಸ್ ಈಕ್ವಲ್ ಟು 25. ಎದರ ಬದಲಾವಣೆ? ಶೂನ್ಯಗಳ ಬದಲಾವಣೆ. ಮೈನಸ್ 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 ಪ್ಲಸ್ ಎರಡು ಎ ಮೈನಸ್ 2 ಎ ಹೋಯ್ತು. 9 ಡಿ ಇದ್ದಾಗ 4 ಡಿ ಇದ್ದಾದ್ರೆ ಮೈನಸ್ ನೋಡಿದ್ರ ಮೈನಸ್ 5 ಡಿ ಇಸ್ ಈಕ್ವಲ್ ಟು ಇಲ್ಲಿ 30 25 ಕಾದ್ರೆ 5, ಇಲ್ಲಿ ಪ್ಲಸ್ ಇಂದ ಹೊಡೆದ 5 ಬಂತು. ನಮಗೆ ಈಗ ಡಿ ಆಟೋಮೆಟಿಕ್ ಸಿಗುತ್ತೆ. ಈಗ ಏನ್ ಮಾಡ್ತಾರೆ ಡಿ ಅಂದ್ರೆ? ಡಿ ಇಸ್ ಈಕ್ವಲ್ ಟು 5 ಛೇದ ಮೈನಸ್ 5, 5 ಅಂದ್ರೆ 5 ಅಂದ್ರೆ ಡಿ ಬೆಲೆ ಎಷ್ಟು ಬಂತು? ಮೈನಸ್ 1. ನಮ್ಗೆ ಡಿ ಕೇಳಿದ್ರೆ ಸಿಗುತ್ತೆ ಡಿ. ಈಗ ಆದ್ದರಿಂದ ಎಷ್ಟನೇ ಪದ ಕಂಡು ಹಿಡಿಯುತ್ತೆ ನಮಗ? ಡಿ ಸಿಗುತ್ತೆ. ಡಿ ಇಸ್ ಈಕ್ವಲ್ ಟು ಮೈನಸ್ 1 ಅನ್ನು ಯಾಕೆ ಏ ಒಂದು ಕಂಡು ಹಿಡಿದಲ್ಲ ಮೈನಸ್ 1 ಅನ್ನು ಸಮೀಕರಣ 1ರಲ್ಲಿ ಸೇರಿಸಿ. ಒಂದೇ ಸಮೀಕರಣ ಏನಾದರು? ಎ ಪ್ಲಸ್ 2 ಡಿ ಇಸ್ ಈಕ್ವಲ್ ಟು 15, ಎ ಪ್ಲಸ್ 2 ಡಿ ಅಂದಲ್ ಮೈನಸ್ 1 ಇಸ್ ಈಕ್ವಲ್ ಟು 15, ಎ ಮೈನಸ್ 2 ಇಸ್ ಈಕ್ವಲ್ ಟು ಎಷ್ಟಿದ್ರ? 15. ಸೊ ಉತ್ತರ ಎ ಇಸ್ ಈಕ್ವಲ್ ಟು 15 ಮೈನಸ್ 2 ಬಂದೇನಿತ್ತು? 2 ಎಷ್ಟಿದ್ರ? 17. 17 ಎದ್ರ ಬೆಲೆ ಬಂತು? ಎ ಬೆಲೆ ಬಂತು. ನೀವು ಮೊದಲೇ ಹೇಳಿ ನಾನು ಎ ಇಸ್ ಈಕ್ವಲ್ ಟು 17 ಸಿಗುತ್ತೋ ಅದರಲ್ಲಿ ಡಿ ಇಸ್ ಈಕ್ವಲ್ ಟು ಮೈನಸ್ 1 ಕೂಡ ಬಂದದ. ನಮ್ಗೆ ಕೇಳಿದ್ದು ಎ 10 ಇಸ್ ಈಕ್ವಲ್ ಟು ಎಷ್ಟು? ಅದನ್ನ ಎ 10. ಈಗ ಮತ್ತೆ ಸಮಾಂತರ ಶ್ರೇಣಿಯ ಎನ್ನೇ ಪದ ಎ ಎನ್ ಇಸ್ ಈಕ್ವಲ್ ಟು ಎ ಪ್ಲಸ್ ಎನ್ ಮೈನಸ್ 1 ಇಂಟು ಡಿ. ಎಲ್ಲಿ ಎನ್ ಅದನ ಅಲ್ಲಿ ಎಷ್ಟು ತಗೋಬೇಕು ಅಂತ ಹೇಳೀಗ? 10. ಅದನ್ನ ಎ ಈಗ ಕಂಡು 17 ಪ್ಲಸ್ ಡಿ ಇದ ಎನ್ 10 ಮೈನಸ್ 1 ಇಂಟು ಮೈನಸ್ 1. ಇದು ಹೆಂಗಿದ್ದಂಗೆ 17 ಹತ್ರ ಆಗುವಂತಕ್ಕಾದ್ರ 9 ಇಂಟು ಮೈನಸ್ 1 17 ಪ್ಲಸ್ ಇಂಟು ಮೈನಸ್ ಮೈನಸ್ 9 17 9 ಕಾದ್ರೆ ಎಷ್ಟು ಬಂತು? 8 ಅಂದ್ರೆ 8 ಅನ್ನ ಬಾದಿ ಬೆಲೆ ಎಷ್ಟು ಬಂತು? 8. ತೆಗೆದುಕೊಂಡು ಉತ್ತರ ಎಲ್ಲ ಸರಿಯಾಗ್ತದನ ಇಲ್ಲ ಏನೋ ಅದನ್ನ ನೋಡ್ಕೊಳ. 5ನೇ ಲೆಕ್ಕ ಈಗ ಆಲ್ರೆಡಿ 3ನೇ ಡಿಗ್ರಿ ನಾವು 4 ಲೆಕ್ಕ ಮಾಡಿದ್ವಿ. 5ನೇ ಲೆಕ್ಕದಾಗ ಏನ್ ಕೊಟ್ಟ ನೋಡು? ಓ ಡಿ ಬೆಲೆ 5 ಕೊಟ್ಟನ, ಎಸ್ 9 ಬೆಲೆ 75 ಕೊಟ್ಟನ, ಎ ಗೊತ್ತೇನು ಇಲ್ಲ, ಎ 9 ಅಂದ್ರೆ ಎ 16 ಬಂದು ಎ 9 ಅಂತಾನೆ ಸಿಗ್ತದ ಅಂತ ಅರ್ಥ. ಫಸ್ಟ್ ಏನ್ ಕಂಡಿಡವಿ? ಎ ಕಂಡಿಡವಿ. ಎ ಹೆಂಗ್ ಕಂಡಿಡಿಯತ್ತೆ ಸರ್? ನೋಡಿಲ್ಲ ಎ ಹೆಂಗ್ ಕಂಡಿಡಿತೇವ. ಸೊ ಎಸ್ ಎನ್ ಇಸ್ ಈಕ್ವಲ್ ಟು ಎನ್ ಡಿವೈಡೆಡ್ ಬೈ 2 ಬ್ರಾಕೆಟ್ 2a ಪ್ಲಸ್ ಎನ್ ಮೈನಸ್ 1 ಇಂಟು ಡಿ. ಎಲ್ಲಿ ಎನ್ ಅದ ಅಲ್ಲಿ ಎಷ್ಟು ತಗೋತೀರ ನಮ್ಗ? 9. ಎನ್ ಅಂದ್ರೆ 9 ಛೇದ 2 ಬ್ರಾಕೆಟ್ 2 ಇಂಟು ಎ ಅಂದ್ರಲ್ಲಿ ಗೊತ್ತೇ ಇಲ್ಲ ಎ ಪ್ಲಸ್ ಎನ್ ಅಂದ್ರೆ 9 ಮೈನಸ್ 1 ಡಿ ಅಂದ್ರೆ 5 ಬ್ರಾಕೆಟ್ ಕ್ಲೋಸ್. ಹೇಳ್ತಲ್ಲಪ್ಪ ನಾ ಏನ್ ಮಾಡ್ದೆ? ಏ ಇಲ್ಲ, ಕೇವಲ ಬೆಲೆಗಳು ನೋಡಿ ಬೆಲೆಗಳ ಸೂತ್ರದ ಇಟ್ಟಿದ. ಈಗ ಇದಕ್ಕೆ ಬಿಡಿಸ್ಕೋತಾರೆ ಎಸ್ 9 ಅಂದ್ರೆ 75, ಇದಕ್ಕಾಗಿ ಇನ್ನೊಂದು ಏನಿರ್ತದ? 1 ಇಸ್ ಈಕ್ವಲ್ ಟು 9 ಛೇದ 2 ಭಾಗ ಹೋಗಲ್ಲ ಹ್ಯಾಂಗಿದ್ದಂಗೆ.
ಪಳಗಿನಂತು ಎರಡು ಎ ಪ್ಲಸ್ ಒಂಬತ್ತು ಅಂದರೆ ಒಂಬತ್ತರ ಒಂದು ಕಳೆದ್ರೆ ಎಂಟು ಎಂಟು ಬ್ರಾಕೆಟ್ ಐದು ಈಗಲೂ ಓರೇ ನೋಡ್ತಾರೆ ಎರಡು ಎಪ್ಪತ್ತೈದಲೆ ಒಂದು ನೂರ ಐವತ್ತು ಇದು ಒಂದ ಒಂಬತ್ತಲೆ ಒಂಬತ್ತು ಬ್ರಾಕೆಟ್ ಎರಡು ಎ ಪ್ಲಸ್ ಎಂಟು ಐದಲೆ ನಲವತ್ತು ಬಂದ್ರ ಬರ್ ಎಂಟೈದಲೆ ನಲವತ್ತು ಈಗ ಇದು ಒಂಬತ್ತದ ಇದು ಎರಡು ಎ ಪ್ಲಸ್ ನಲವತ್ತು ಸೊ ಇಲ್ಲಿ ನೋಡೋಣ ಫಸ್ಟ್ ಗುಣಿಲೆ ಒಂಬತ್ತು ಕಾದ ಉಡೋದಿತ್ತು ಒನ್ ನೂರ ಐವತ್ತು ಭಾಗಿಲೆ ಒಂಬತ್ತು ಇಸ್ ಈಕ್ವಲ್ ಟು ಎರಡು ಎ ಪ್ಲಸ್ ನಲವತ್ತು ಮೂರು ಮೂರು ಮೂರಲೆ ಒಂಬತ್ತು ಮೂರೈದಲೆ ಹದಿನೈದು ಏನೋದಿಲ್ಲಿ ಶೂನ್ಯ ಹೋಯ್ತಲ್ಲಪ್ಪ ಏನೋಯ್ತು ಮೂರೈದು ಮೂರು ಮೂರಲೆ ಒಂಬತ್ತು ಮೂರೈದಲೆ ಹದಿನೈದು ಶೂನ್ಯ ಹೆಂಗಿದ್ರೆ ಶೂನ್ಯ ಐವತ್ತು ಛೇದ ಮೂರು ಇಸ್ ಈಕ್ವಲ್ ಟು ಎರಡು ಎ ಪ್ಲಸ್ ನಲವತ್ತು ಬಂತ ಪ್ಲಸ್ ನಲವತ್ತು ಒಂದು ಏನಾಯ್ತು ನೋಡ ಐವತ್ತು ಛೇದ ಮೂರು ಮೈನಸ್ ನಲವತ್ತು ಇದಕ್ಕಾಗಿಲ್ಲಂದ್ರೆ ಒಂದು ಇಸ್ ಈಕ್ವಲ್ ಟು ಎರಡು ಎ ಈಗ ಮೂರು ಒಂದು ಗ್ಲಾಸ ಮೂರು ಮೂರು ಒಂದಲೇ ಮೂರು ಅಂದ್ರೆ ಐವತ್ತು ಮೈನಸ್ ಒಂದ ಮೂವತ್ತಲೆ ಒಂದ ಮೂರಲೆ ಮೂರು ಮೂರು ನಾಲ್ಕಲೆ ಹನ್ನೆರಡು ಒನ್ ನೂರ ಇಪ್ಪತ್ತು ಇಸ್ ಈಕ್ವಲ್ ಟು ಎರಡು ಎ ಐವತ್ತರಾಗ ಒನ್ ನೂರ ಇಪ್ಪತ್ತು ಕಾದ್ರೆ ಮೈನಸ್ ಎಪ್ಪತ್ತು ಭಾಗಿಲೆ ಮೂರು ಗುಣಿಲೆ ಎರಡು ಮಧ್ಯೆ ಬಂದೇನಾಯ್ತು ಭಾಗಿಲೆ ಎರಡು ಇದಕ್ಕಾಗಿಲ್ಲಂದ್ರೆ ಒಂದು ಸೊ ಎ ಇಸ್ ಈಕ್ವಲ್ ಟು ಮೈನಸ್ ಎಪ್ಪತ್ತು ಛೇದ ಮೂರು ಗುಣಿಲೆ ಒಂದು ಮೇಲೆ ಇತ್ತು ಎರಡು ಕೆಳಗ ಒಂದು ಎರಡು ಅಂದ್ರೆ ಎರಡು ಎರಡು ಮೂವತ್ತೈದ್ರೆ ಅಂತ ಎಷ್ಟು ಉತ್ತರಗಳಿ ಮೈನಸ್ ಮೂವತ್ತೈದು ಎದ್ರ ಬೆಲೆ ಬಂತು ಎ ಬೆಲೆ ಬಂತು ಮತ್ತೆ ಬೆಲೆಗೆ ಇದ್ರ ಬಾಧಿಕೆ ನಮ್ಗೆ ಏನೇ ಮತ್ತು ಎ ಎನ್ ಇಸ್ ಈಕ್ವಲ್ ಟು ಎ ಪ್ಲಸ್ ಎನ್ ಮೈನಸ್ ಒನ್ ಇಂತ ಡಿ ಎಲ್ ಎನ್ ಅದ ಆ ಜಗದಾಗ ಒಂಬತ್ತು ಎ ಅಂತ ಹೀಗೆ ಕಂಡಿಡಿದೆ ನಾನು ಎಷ್ಟು ಬಂದ್ರಿ ಮೈನಸ್ ಮೂವತ್ತೈದು ಛೇದ ಮೂರು ಮೈನಸ್ ಮೂವತ್ತೈದು ಛೇದ ಮೂರು ಪ್ಲಸ್ ಇಲ್ಲಿ ಎನ್ ಅಂದ್ರೆ ಒಂಬತ್ತು ಮೈನಸ್ ಒನ್ ಡಿ ಎಂದಲ್ಲಿ ಐದು ಇಲ್ಲಿ ನೋಡಿದ ಮೈನಸ್ ಮೂವತ್ತೈದು ಛೇದ ಮೂರು ಪ್ಲಸ್ ಒಂಬತ್ತರ ಒಂದು ಕಾದ್ರೆ ಎಂಟು ಗುಣಿಲೆ ಐದು ಮೈನಸ್ ಮೂವತ್ತೈದು ಛೇದ ಮೂರು ಪ್ಲಸ್ ಎಂಟೈದಲೆ ನಲವತ್ತು ಭಾಗಿಲೆ ಎಷ್ಟು ಒಂದು ನಲವತ್ತು ಭಾಗಿಲೆ ಒಂದು ತಿಳಿತಾ ಈಗ ಮತ್ತೆ ದಾಸ ಏನ್ ಬರ್ತದೆ ದಾಸ ಮೂರು ಮೂರು ಒಂದಲೆ ಅಂದ್ರೆ ಮೈನಸ್ ಮೂವತ್ತೈದು ಪ್ಲಸ್ ಒಂದ ಮೂರಲೆ ಮೂರು ಮೂರು ನಾಲ್ಕು ಒನ್ ನೂರ ಇಪ್ಪತ್ತು ಒನ್ ನೂರ ಇಪ್ಪತ್ತರ ಮೂವತ್ತೈದು ಕಳೆ ಎಂಬತ್ ಐದು ಭಾಗಿಲೆ ಮೂರು ಮೂರು ಭಾಗ ಉಳಿತು ಹೋಗಲ್ಲ ಅಂದ್ರೆ ಇದು ಅಂತ ಹೇಳಿ ಬಂತು ಎಂಬತ್ತೈದು ಭಾಗಿಲೆ ಮೂರು ಅರ್ಥ ಆಯ್ತಪ್ಪ ತಿಳಿತು ಏನ್ ಕೇಳಿ ಈಗ ಏ ಬಂತು ಏನ ಹಿಂಗೆ ಸಿಗುತ್ತೆ ಎಷ್ಟು ಲೆಕ್ಕ ಮಾಡ್ತಾವ ಟೋಟಲ್ ಐದು ಲೆಕ್ಕ ಆಯ್ತು ಈಗ ಆರನೇ ಲೆಕ್ಕದ ಏನ್ ಕಳೆಣ ಎನ್ ಮತ್ತು ಎ ಎನ್ ಅಲ್ಲಿ ಎ ಮತ್ತು ಎ ನೈನ್ ಕೇಳೋಣ ಇಲ್ಲಿ ಎನ್ ಮತ್ತು ಎ ಎನ್ ಕೇಳೋಣ ಈಗ ಎ ಮತ್ತು ಎ ಎನ್ ಕಂಡಿಡಬೇಕಾದ್ರ ಸರಿ ಇಲ್ಲಿ ಎ ಇಸ್ ಈಕ್ವಲ್ ಟು ಎರಡು ಡಿ ಇಸ್ ಈಕ್ವಲ್ ಟು ಎಂಟು ಅದ ಎಸ್ ಎನ್ ಈಕ್ವಲ್ ಟು ನೈಂಟಿ ಅದ ಅದನ್ನೆಲ್ಲಪ್ಪ ಈಗ ಮತ್ತೆ ಸೇಮ್ ಇದೇ ಸೂತ್ರ ತಗೊಂಡು ಇದ್ರಾಗಿಂದ ಏನ್ ಕಂಡಿಡಬೇಕು ನಾವು ಎನ್ ಕಂಡಿಡಿಬೇಕು ನೋಡ ಏನು ಸೂತ್ರ ಎಸ್ ಎನ್ ಇಸ್ ಈಕ್ವಲ್ ಟು ಎನ್ ಡಿವೈಡೆಡ್ ಬೈ ಟು ಬ್ರಾಕೆಟ್ ಟೂ ಎ ಪ್ಲಸ್ ಎನ್ ಮೈನಸ್ ಒನ್ ಇಂಟು ಡಿ ಬ್ರಾಕೆಟ್ ಕ್ಲೋಸ್ ಅದನ್ನ ಈಗ ನೋಡು ಎಸ್ ಎನ್ ಅಂದ್ರೆ ಎಷ್ಟು ತೊಂಬತ್ತು ಇಸ್ ಈಕ್ವಲ್ ಟು ಎನ್ ಬಾಗಿಲೆ ಎರಡು ಹೆಂಗಿದ್ದಂಗ ಬ್ರಾಕೆಟ್ ಎರಡು ಎ ಎ ಅಂದ್ರೆ ಎರಡು ಪ್ಲಸ್ ಎನ್ ಗೊತ್ತಿಲ್ಲ ಮೈನಸ್ ಒನ್ ಡಿ ಅಂದ್ರ ಎಂಟು ಅವನಿ ಕೊಟ್ಟನು ಕೊಟ್ಟಪ್ಪ ಈ ನೋಡಿದೆ ತೊಂಬತ್ತು ಇಸ್ ಈಕ್ವಲ್ ಟು ಎನ್ ಡಿವೈಡೆಡ್ ಬೈ ಇಟ್ಟು ಬ್ರಾಕೆಟ್ ಎರಡು ಎರಡಲೆ ಎಷ್ಟು ನಾಲ್ಕು ಪ್ಲಸ್ ಎಂಟು ಒಂದಲೆ ಎಂಟು ಎನ್ ಮೈನಸ್ ಎಂಟು ಈಗಲೇ ಹೇಳಿದ್ರು ತೊಂಬತ್ತು ಹೆಂಗಿದ್ದಂಗ್ ಎನ್ ಡಿವೈಡೆಡ್ ಬೈ ಟು ಬ್ರಾಕೆಟ್ ಎಂಟು ಎನ್ ಹೆಂಗಿದ್ದಂಗ್ ಎಂಟು ಎನ್ ಮೈನಸ್ ಎಂಟ್ರಾಗ ನಾಲ್ಕು ಅಂದ್ರೆ ಮೈನಸ್ ನಾಲ್ಕು ಯಾಕೆ ಮೈನಸ್
ಹೋಡ್ರ ಅದನ್ನೆಲ್ಲವಾ. ಈಗ ಇಲ್ಲಿ ಏನ್ ಮಾಡ್ಬೇಕು ನೋಡ್ರ, ಇದು ತೊಂಬತ್ತು ಹೆಂಗಿದ್ದಂಗೆ ತೊಂಬತ್ತು, ಇಲ್ಲಿ ಎಂಬತ್ತು ಹೆಂಗಿದ್ದಂಗೆ ಎಂಬತ್ತು, ಕಾಮನ್ ಎಡ್ರ ಏನ್ ಮಾಡ್ತದ ಎರಡು ಎರಡು ಬಂತ ಒಳಗೇನಾಯ್ತು, ಎರಡು ನಾಲ್ಕು ಎಂಟು, ಎನ್ ಮೈನಸ್ ಎರಡು ಎರಡು ನಾಲ್ಕು, ಇದು ಎರಡು ಹೊಯ್ತು ಇದು ಎರಡು ಹೊಯ್ತು, ತೊಂಬತ್ತು ಇಸ್ ಈಕ್ವಲ್ ಟು ಮುಂದಿನೋಯ್ತು ಎನ್ ಇಂಟು ನಾಲ್ಕು ಎನ್ ಮೈನಸ್ ಎರಡು ಬಂತಲ್ರ. ಈ ಬ್ರಾಕೆಟ್ ಅಂದ್ರೆ ಅರ್ಥ ಏನು, ಗುಣಿಲಿ ಎನ್ ಇಂಟು ನಾಲ್ಕು ನಾಲ್ಕು ಎನ್ ಸ್ಕ್ವೇರ್ ಮೈನಸ್ ಎನ್ ಇಂಟು ಎರಡು ಎರಡು ಎನ್ ಅರ್ಥ ಬರ್ತದೆ, ಎನ್ ಅಂದ್ರೆ ನಾಲ್ಕು ಎನ್ ಸ್ಕ್ವೇರ್ ಮೈನಸ್ ಎರಡು ಎನ್ ಪ್ಲಸ್ ತೊಂಬತ್ತು ಇಟ್ಟಿಗೆ ಬಂದು ಏನಾಯ್ತು ಮೈನಸ್ ತೊಂಬತ್ತು ಇಸ್ ಈಕ್ವಲ್ ಟು ಜೀರೋ ಅಂತಾರಪ್ಪ. ಎಲ್ಲಿ ಬಂತು, ನಾಲ್ಕು ಎನ್ ಸ್ಕ್ವೇರ್ ಮೈನಸ್ ಎರಡು ಎನ್ ಮೈನಸ್ ನೈಂಟಿ, ಕಾಮನ್ ಎಂಟಿಗೆ ಹೋಗಿದ್ರೆ ಇಂದು ಎರಡು, ಒಳಗೆ ಹೋಯ್ತು ಎರಡು ಎನ್ ಸ್ಕ್ವೇರ್ ಮೈನಸ್ ಎನ್ ಮೈನಸ್ ಎರಡು ನಲವತ್ತೈದು ತೊಂಬತ್ತು ಇಸ್ ಈಕ್ವಲ್ ಟು ಜೀರೋ ಅಂತಲ್ಲಪ್ಪ. ಈಗ ಇಲ್ಲಿ ಏನು ಬರ್ತದೆ, ಎರಡು ಗುಣಿಲೇ ಹೋಗಿ ಬಾಗಿಲು ಚೆಂದ ಆಗುತ್ತೆ, ಎರಡು ಎನ್ ಸ್ಕ್ವೇರ್ ಮೈನಸ್ ಎನ್ ಮೈನಸ್ ನಲವತ್ತೈದು ಇಸ್ ಈಕ್ವಲ್ ಟು ಜೀರೋ, ಇದನ್ನ ಅಪ್ಪು ವರ್ತಿಸ್ಕೋಬೇಕು. ಎಂಟನೇ ಕ್ಲಾಸ್ ಅಲ್ಲಿ ಕೂತು ಹೇಳ್ಕೊಂಡು ಹೇಳ ಆರ್ ಟೈಪ್ ಇಲ್ಲ ಎರಡು ಕಣಿ ಎರಡು ನಲವತ್ತೈದು ಮೈನಸ್ ತೊಂಬತ್ತು ಕೂಡ್ಸಿರ್ತಾದ್ರ ಮೈನಸ್ ಒಂದು ಬರ್ಬೇಕು ಅಂದ್ರೆ ಅರ್ಥ ಏನೋ, ಮೈನಸ್ ಹತ್ತು ಗುಣಿಲೆ ಒಂಬತ್ತು ಮೈನಸ್ ತೊಂಬತ್ತೈತಲ್ಲ, ಹತ್ತೊಂಬತ್ತಲೆ ತೊಂಬತ್ತು ಮೈನಸ್ ಹಂಗಿದ್ದಂಗೆ. ಇದೇ ಹತ್ತಿರಾಗ ಒಂಬತ್ತು ಕಳೆದ ಅಂದ್ರ ಮೈನಸ್ ಒನ್ ಆಯ್ತರ್ಥ ಸರಿ. ಈಗ ಇಲ್ಲಿ ಎರಡು ಎನ್ ಸ್ಕ್ವೇರ್ ಮೈನಸ್ ಹತ್ತು ಎನ್ ಮೈನಸ್ ಪ್ಲಸ್ ಒಂಬತ್ತು ಎನ್ ಮೈನಸ್ ನಲವತ್ತೈದು ಇಸ್ ಈಕ್ವಲ್ ಟು ಜೀರೋ, ಈ ಎರಡ ಕಾಮನ್ ಈ ಎರಡ ಕಾಮನ್, ಇದರ ಎರಡು ಎನ್ ಹೊರಗೆ ಬಂತು ಐದು ಎನ್ ಮೈನಸ್ ಐದು ಪ್ಲಸ್ ಇದು ಒಂಬತ್ತು ಹೊರಗೆ ಬಂತು ಎನ್ ಪ್ಲಸ್ ಇಂಟು ಮೈನಸ್ ಮೈನಸ್ ಒಂಬತ್ತೈದ್ಲೆ ನಲವತ್ತೈದು ಇಸ್ ಈಕ್ವಲ್ ಟು ಜೀರೋ. ಎರಡು ಬ್ರ್ಯಾಕೆಟ್ ಸೇಮ್ ಅಂದ್ರೆ ಬೇರೆ ಬೇರೆ ಬಂದು ಬರ್ ಸೇಮ್ ಅಂದ್ರ ಮಾಡಿನ ಲೆಕ್ಕ ಕರೆಕ್ಟ್. ಈ ಬ್ರ್ಯಾಕೆಟ್ ಒಳಗಿಂದ ಅಂತಕೋರಿ ಎನ್ ಮೈನಸ್ ಐದು ಮತ್ತೊಂದು ಎರಡು ಎನ್ ಪ್ಲಸ್ ಒಂಬತ್ತು ಇಸ್ ಈಕ್ವಲ್ ಟು ಜೀರೋ. ಸೊ ಒಂದು ಉತ್ತರ ಎನ್ ಇಸ್ ಈಕ್ವಲ್ ಟು ಮೈನಸ್ ಐದು ಹಾಕೋ ಏನಾಯ್ತು, ಅಥವಾ ನೀವು ಹಾಕಲಿಲ್ಲ ಅಂದ್ರೆ ಎಕ್ಸ್ಟ್ರಾ ಬರ್ಕೊಳ್ಳಲ್ಲ, ಎನ್ ಮೈನಸ್ ಫೈವ್ ಇಸ್ ಈಕ್ವಲ್ ಟು ಜೀರೋ, ಈ ಸೊನ್ನೆ ಇದಕ್ಕೂ ಅದ ಈ ಸೊನ್ನೆ ಇದಕ್ಕೂ ಅದ ಮತ್ತು ಎರಡು ಎನ್ ಪ್ಲಸ್ ಒಂಬತ್ತು ಇಸ್ ಈಕ್ವಲ್ ಟು ಜೀರೋ. ಸೊ ಒಂದು ಉತ್ತರ ಎನ್ ಇಸ್ ಈಕ್ವಲ್ ಟು ಎಷ್ಟು ಬಂತು ಐದು ಬಂತ. ಇದೇ ರೀತಿ ಇಲ್ಲಿ ಎರಡು ಎನ್ ಇಸ್ ಈಕ್ವಲ್ ಟು ಮೈನಸ್ ಒಂಬತ್ತು, ಎನ್ ಇಸ್ ಈಕ್ವಲ್ ಟು ಮೈನಸ್ ಒಂಬತ್ತು ಛೇದ ಐದು, ಆ ಮೈನಸ್ ಇದನ್ನು ಕನ್ಸಿಡರ್ ಮಾಡಲ್ಲ. ಸೊ ನಮ್ಮ ಉತ್ತರ ಎನ್ ಇಸ್ ಈಕ್ವಲ್ ಟು ಎಷ್ಟು ಬಂತು ಐದು. ಮುಗಿಸೇನಪ್ಪ ನಮ್ಮ ಲೆಕ್ಕ ಇಲ್ಲಿಗ ಇಲ್ಲ, ಇನ್ನ ಒಂದ್ ಕಡೆ ಏನಂತೇಳಿ ಎನ್ ಇಸ್ ಈಕ್ವಲ್ ಟು ಎಷ್ಟು, ಇವಾಗ ಎನ್ ಇಸ್ ಈಕ್ವಲ್ ಟು ಎಷ್ಟು ಬಂತು ಐದು ಬಂತು, ಇಷ್ಟಕ್ಕೆ ಮುಗಿತೇನೆ ನಮ್ಮ ಲೆಕ್ಕ ಇಲ್ಲ, ಎನ್ ಅದನಿಕೆ ಏನ್ ಕೇಳಂಗ ಎನ್. ಆದ್ದರಿಂದ ಎನ್ ಇಸ್ ಈಕ್ವಲ್ ಟು ಎ ಪ್ಲಸ್ ಎನ್ ಮೈನಸ್ ಒನ್ ಇಂಟು ಡಿ, ಎ ಎನ್ ಎನ್ ಅಂದಲ್ಲಿ ಈಗ ಕಂಡಿಡಿದ್ರೆ ಎಷ್ಟು ಬಂದಿದ್ರು ಐದು. ಸೊ ಐದು ಇಸ್ ಈಕ್ವಲ್ ಟು ಎನ್ ಅಲ್ಲಿ ಅವನೇ ಕೊಟ್ಟನ ಎರಡು ಪ್ಲಸ್ ಎನ್ ಅಂದಲ್ಲ ಐದು ಮೈನಸ್ ಒನ್ ಡಿ ಅಂದ್ರೆ ಇಷ್ಟು ಎಂಟು. ಸೊ ಎ ಫೈವ್ ಇಸ್ ಈಕ್ವಲ್ ಟು ಎರಡು ಪ್ಲಸ್ ಮೈನಸ್ ನಾಲ್ಕು ಇಂಟು ಎಂಟು, ಎ ಇಸ್ ಈಕ್ವಲ್ ಟು ಎರಡು ಪ್ಲಸ್ ಎಂಟು ನಾಲ್ಕು ಮೂವತ್ತೆರಡು, ಅಂದ್ರೆ ಎ ಫೈವ್ ಇಸ್ ಈಕ್ವಲ್ ಟು ಎಷ್ಟು ಬಂದ್ರೆ ಉತ್ತರ ಮೂವತ್ ನಾಲ್ಕು ಅಂತ ಬಂದಿಲ್ಲಪ್ಪ. ಈಗ ಇಷ್ಟು ಮುಗಿದ ಬಾದ ಈಗ ಈ ಲೆಕ್ಕದಾಗ ಏನು ಎನ್ ಮತ್ತು ಡಿ ಅದನ್ನ ಇದೀಗ ಏನ್ ಕೊಟ್ಟಣ, ಮೊದಲನೇ ಪದ ಎಂಟು ಕೊನೆಯ ಪದ ಎಷ್ಟು ಕೊಟ್ಟಣ ಅರವತ್ತೆರಡು, ಅದೇ ರೀತಿ ಎಷ್ಟನ್ನ ಎಷ್ಟು ಕೊಟ್ಟಣ ಎರಡು ನೂರ ಹತ್ತು. ಆದರೆ ಇಲ್ಲೇ ಮಾಡ್ಬೇಕು ಮುಂದ ಎನ್ ಮತ್ತು ಡಿ ಅನ್ನು ಕಂಡುಹಿಡಿಯಿರಿ ನೋಡೋ, ಎನ್ ಮತ್ತು ಡಿ ನೋಡ. ಈ ನಮ್ಮ ಮೊದಲ ಪದ ಕೊನೆಯ ಪದ ಅದನ್ನು ಬರ್ತಿ ಸೂತ್ರ, ಮೊದಲ ಪದ ಮತ್ತು ಕೊನೆಯ ಪದ ಕೊಟ್ಟಾಗ ಏನು ಕೂಡ ಕಂಡುಹಿಡ, ಮೊದಲ ಪದ ಮತ್ತು ಕೊನೆಯ ಪದ ಕೊಟ್ಟಾಗ ಎಸ್ ಎನ್ ಇಸ್ಕೊಂಡು ಎನ್ ಡಿವೈಡೆಡ್ ಬೈ ಟು ಬ್ರಾಕೆಟ್ ಬ್ರಾಕೆಟ್ ಎ ಪ್ಲಸ್ ಎಲ್ ಅಥವಾ ಎ ಎನ್
ಎಲ್ಲಂದ್ರೂ ಕೊನೆಯ ಪದ, ಎ ಎಂದರೂ ಕೊನೆಯ ಪದ. ಈಗ ಎಷ್ಟೇನಂದ್ರೆ 210, 210 ಎನ್ ನಂತರ ನಮ್ಗೆ ಗೊತ್ತೇ ಇಲ್ಲ. ಎನ್ ಡಿವೈಡೆಡ್ ಬೈ ಟು ಬ್ರಾಕೆಟ್ ಎ ಅಂದ್ರೆ ಗೊತ್ತದೆ ಎಷ್ಟು, 8. ಎ ಎನ್ ಅಂದ್ರೆ ಎಷ್ಟಂದ್ರೆ 62. ಮಂತ್ರಿ ಸಿಂಪಲ್ ಸೂತ್ರದ ಎ ಮತ್ತು ಕೊನೆಯ ಪದ, ಮೊದಲ ಪದ ಮತ್ತು ಕೊನೆಯ ಪದ ಕೊಟ್ಟ 210 ಇಸ್ ಈಕ್ವಲ್ ಟು ಎನ್ ಡಿವೈಡೆಡ್ ಬೈ ಟು ಬ್ರಾಕೆಟ್ 8 ಪ್ಲಸ್ 62 70 ಭಾಗಿಲೆ 1, 2 ಅಂದ್ರೆ 2, 2 35 ಲೇ. ಸೊ 210 ಇಸ್ ಈಕ್ವಲ್ ಟು 35 ಎನ್. 210 ಭಾಗಿಲೆ 35 ಇಸ್ ಈಕ್ವಲ್ ಟು ಏನ್ ಬಂದ್ರ ಎನ್ ಬಂದ್ರಪ್ಪ. ಈಗ ಬಂದಾಗ ಹಾಳೆ ಬರ್ತದೆ ನಿಮ್ಗ, ಒಮ್ಮೆ 35 ಮಧ್ಯೆ ಬರಲ್ಲ ಯಾಕೆ ಮಾಡ್ತೀವಿ ಸರ್, 35 ಬರಲ್ಲ, 7 ಅಂದ್ರೆ ಬರ್ತಾವ ಕನಿಷ್ಠ, 7 5 35, 7 3 21 ಸೊನ್ನೆ ಹೆಂಗಿದ್ದಂಗೆ ಸೊನ್ನೆ ಅಂತ ಅಂದಿಲ್ಲಪ್ಪ. 7 ಅಂದ್ರೆ ಬರ್ತದೆ ಇದು 5 ಅಂದ್ರೆ 5, 5 6 30. ಎನ್ ಇಸ್ ಈಕ್ವಲ್ ಟು ಎಷ್ಟು ಬಂತ, 6. ಈಗ ಇನ್ನ ಏನ್ ಕೇಳೇನ್ರಿ, ಡಿ ಎಷ್ಟನ್ ಸೂತ್ರ ಮಾಡಿ ಏನೈತ್ರಿ ಸರ್, ಏನೇ ಇದೀತು ರೀ, ಯಾಕ ಎಷ್ಟನ್ನು ನೋಡ್ಬೇಕು. ಸೊ ಅವತ್ತು ಎ ಎನ್ ಇಸ್ ಈಕ್ವಲ್ ಟು ಎ ಪ್ಲಸ್ ಎನ್ ಮೈನಸ್ 1 ಇಂಟು ಡಿ. ಎ ಎನ್ ಅಂದ್ರೆ ಎಷ್ಟದ, 62 ಇಸ್ ಈಕ್ವಲ್ ಟು 8 ಪ್ಲಸ್ ಎನ್, ಈಗ ಕಂಡು ಹಿಡಿದ ಎಷ್ಟು, 6 ಮೈನಸ್ 1 ಇಂಟು ಟಿ. ಅದಂತ ಹೇಳೋದು ಈಗ ಇಷ್ಟು ಕೊಟ್ಟಾಗ ಇಲ್ಲೇ ಮಾಡ್ಕೊಬೇಕು ನೀವು, ಇದು 62 ಹೆಂಗಿದ್ದಂಗೆ 62 ಪ್ಲಸ್ 8 ಬಂದ ಏನಿಟ್ರು ಮೈನಸ್ 8 ಇಸ್ ಈಕ್ವಲ್ ಟು 6 ಬಂದ್ರೆ 5 ಡಿ. ಎಂತ ಡಿ, 5 ಡಿ. ಈಗ 62 8 ಕಡೆದ 2 8 ಹೋಗಲಿ ಕಡ್ಕೊ, 12 8 ಹೋದ್ರ 4, 6 ಇನ್ನೊಂದು ನಿಜಕ್ಕೆ ಹೋಗಿದ್ರೆ ಎಷ್ಟು ಹೋಯ್ತು, 54. ಗುಣಿಲೇ 5 ಇದ್ರೆ ಬಂದ ಏನಿತ್ತು ಈಕ್ವಲ್ ಟು ಡಿ. ಆದ್ದರಿಂದ ಡಿ ಇಸ್ ಈಕ್ವಲ್ ಟು 54 ಭಾಗಿಲೆ 5. ವಿದ್ಯಾರ್ಥಿಗಳೇ ಇವತ್ತು ಟೋಟಲ್ ಎಷ್ಟು ಲೆಕ್ಕ ಮಾಡಿದೆವು, 7 ಲೆಕ್ಕ ಮಾಡಿದೆವು. ಎಷ್ಟನೇ ದಿನದಾಗ, 3ನೇ ಮುಖ್ಯ ಪ್ರಶ್ನೆಯಲ್ಲಿ 7 ಲೆಕ್ಕ ಮಾಡಿದೆವು. ಈಗ 8 9 10 ಇವು 3 ನೀವು ಮನೆ ಕೆಲಸ ಹೋಮ್ವರ್ಕ್, ನೀವು ಆದಷ್ಟು ಟ್ರೈ ಮಾಡಿ ಸರಿಯಾದ ಕ್ವಶನ್ ತಿಳ್ಕೊಂಡು ಕನ್ಸರ್ ಮಾಡೋ ಪ್ರಯತ್ನ ಮಾಡ್ರಿ, ನಿಮ್ಗೆ ಸಕ್ಸಸ್ ಆಯ್ತದ. ಮತ್ತು ಎಷ್ಟು ಲೆಕ್ಕ ಹೇಳ್ತಲ್ಲ ಅಷ್ಟು ಲೆಕ್ಕ ಎಲ್ಲ ನೀವು ಒಂದ್ಸಲ ಪ್ರಾಕ್ಟೀಸ್ ಮಾಡಿ ಇನ್ನೊಂದ್ಸಲ ಫೇರ್ನಲ್ಲಿ ಬರೆದ್ರೆ ಅದು ಎಲ್ಲಕ್ಕಿಂತ ಒಳ್ಳೆಯದು. ಓಕೆನಾ.